वेदान्तेन प्रतिष्ठितः यस्य प्रकृतिलीनस्य यः परः स महेश्वरः
శ్రీమదాచార్య చరణారవిందాభ్యా నమః ఉపవీతార్థమక్షతాన్ సమర్పయ చరణారవిందాభ్యా నమః దివ్య ప్రేమల గంధాన్ ధారయామి ఓం గోవిందాయ నమః ఓం విష్ణవే నమః ఓం మధుసూదనాయ నమః ఓం జగన్మంత్రమస్తుతారే. Namaskurma he shailava sandrasimham. Namaskurma he shailava sandrasimham.
ओम सहस्रशेरशा पुरुषः सहस्राक्ष सहस्रपात् स भूमिं विश्वतो कृत्वा अत्यधिष्ठत् दशाङ्गुलम् पुरुषे वेदकं सर्वं यद्भूतं यच्च भव्यम् उदामदत्तस्येषानः यदग्नेन करोति एतावानस्य महिमा अतोऽध्यायानस्य पुरुषः पादोऽस्य विश्वाभूतानि त्रिपादस्यामृतं दिवि तिरस्तस्माद्जायत तस्माश्वाजायन्त एकेजोपयादतः आपोषज्ञरेतस्मात् नारायणपुरं ब्रह्मदत्तं नारायणपुरः नारायणपुरोऽध्याता ध्यानं नारायणपुरः यच्चिञ्चिज्जगत् सर्वं दृश्यते श्रूयते विवा अन्तर्बहिश्चित् सर्वं व्याप्य नारायणस्तदा महादेवी च विघ्नेश्वरचेत् ॐ देवस्य त्वा सवितुः प्रसवे अश्विनाभ्याम् उष्णाहस्ताभ्याम् अश्विनोर्भैषज्येन तेजसे ब्रह्मवर्चसायाभिषिञ्चामि देवस्य त्वा सवितुः प्रसवे अश्विनोर्बाहुभ्याम् उष्णाहस्ताभ्याम् सरस्वत्यै भैषज्येन वीर्यायान्नाद्यायाभिषिञ्चामि देवस्य त्वा सवितुः प्रसवे अश्विनोर्बाहुभ्याम् उष्णाहस्ताभ्याम् इन्द्रस्येन्द्रियेण श्रियैशसे बलायाभिषिञ्चामि प्रसन्नाय नमः पार्थनाय नमः पापहारिणे नमः पुरुष्कृताय नमः पुण्याय नमः गुरुहूताय नमः तत्पुरुषाय नमः तथ्याय नमः पुराणाय नमः अट्टहासाय नमः रोषाय नमः जलवासाय नमः भूतावासाय नमः भासाय नमः श्रीनिवासाय नमः खड्गिने नमः खड्गजिह्वाय नमः सिंहाय नमः खड्गवासाय नमः मूलाधिवासाय नमः धर्मवासाय नमः धन्विने नमः धनञ्जयाय नमः धन्याय नमः मृत्युञ्जयाय नमः शुभञ्जयाय नमः सूत्राय नमः शत्रुञ्जयाय नमः निरञ्जनाय नमः नीराय नमः निर्गुणाय नमः गुणाय नमः निष्प्रपञ्चाय नमः निर्वाणप्रदाय नमः निरालम्बाय नमः नीलाय नमः निष्कलाय नमः कलाय नमः निमेषाय नमः निबन्धाय नमः निमेषगमनाय नमः मूलाय नमः केशवाय नमः सूक्ष्मकर्णाय नमः सूक्ताय नमः रक्तजिह्वाय नमः राज्ञे नमः दीप्तरूपाय नमः दीप्ताय नमः प्रदीप्ताय नमः प्रच्छन्नाय नमः प्रबोधाय नमः प्रभवे नमः विभवे नमः भञ्जनाय नमः बान्धाय नमः प्रमाया प्रमिताय नमः प्रकाशाय नमः प्रतापाय नमः प्रज्वालाय नमः उज्ज्वलाय नमः ज्वालामाला स्वरूपाय नमः ज्वालिने नमः महोज्ज्वलाय नमः कालाय नमः कालमूर्तिधराय नमः काय नमः स्वरूपाय नमः हरये नमः परमात्मने नमः उग्रसिंहाय नमः महादेवाय नमः स्तम्भजाय नमः उग्रलोचनाय नमः रौद्राय नमः सर्वाद्भुताय नमः श्रीमते नमः योगानन्दाय नमः विक्रमाय नमः हरये नमः कोलाहलाय नमः चक्रिणे नमः विजयाय नमः जयवर्धनाय नमः पञ्चाननाय नमः परब्रह्मणे नमः हिरण्यकशिपुध्वंसिने नमः पुण्यात्मने नमः महात्मने नमः चण्डविक्रमाय नमः वेदत्रय प्रपूज्याय नमः भगवते नमः परमेश्वराय नमः श्रीवत्साङ्काय नमः श्रीनिवासाय नमः जगद्व्यापिने नमः जगन्मयाय नमः जगत्पालाय नमः जगन्नाथाय नमः महाकायाय नमः द्विरूपभृते नमः परमात्मने नमः परस्मै ज्योतिषे नमः निर्गुणाय नमः लोकेश्वरिणे नमः परतत्त्वाय नमः परन्धाम्ने नमः सच्चिदानन्द विग्रहाय नमः लक्ष्मी नृसिंहाय नमः सर्वात्मने नमः धीराय नमः प्रह्लाद पालकाय नमः द्वादशरात्रिरसना भवति द्वादशमासा संवत्सरः संवत्सरमेव वरुन्धे मौञ्जे भवति ऊर्ध्वे मुञ्जाः ऊर्ध्वमेव वरुन्धे
sarvasya dite sarvameva tena apnoti sarvanjayati yo vedado swara prokto vedante cha pratishthitah tasya prakritire tasya parasya maheshwarah inandar drugandascha gangeya deham sadopasate yam nara shuddha chittah tamastaghameno nivrutyai nitantam namaskur maheshailavasam nrasimham shivam shaivavarya harim vaishnavagriyah parashakti mahustatha shakti bhaktah yamevabhidhabhif paramtam vibhinnam namaskur maheshailavasam nrasimham pura shankararya dharadhesha bhrutyaihi vinikshipta vanhi pratapta swadehah stuvantismayam daha shantyai javattam budha bhava yukta bhajadvam nrasimham sademani bhaktyakhya sutrena drubdhanyamoghani ratnani kante janaye dharishyanti tan muktikanta vrunite sakhe bhirvruta shanti dantya vimabhihi प्यस्वजातमेतो पघ्रं निरृतिं मम पशोगश्च मह्यमावह जीवनं च दिशो दिशो कृतिलीनस्य यः परः स महेश्वरः ನಮ್ಮೆಲ್ಲರ ಆರಾಧ್ಯ ದೇವರಾಗಿರ್ತಕ್ಕಂತಹ ಋಷ್ಯಶೃಂಗ ಮುನಿಗಳ ತಪಸ್ಸಿಗೆ ಮೆಚ್ಚಿ ಈ ಪರ್ವತದಲ್ಲಿ ಅತ್ಯಂತ ಪವಿತ್ರವಾದಂತಹ ಅವರ ತಪಸ್ಸಿನಿಂದ ಅತ್ಯಂತ ಪವಿತ್ರವಾದಂತಹ ಈ ಪರ್ವತದಲ್ಲಿ ಆವಿರ್ಭವಿಸಿದ ಲಕ್ಷ್ಮೀ ನರಸಿಂಹಸ್ವಾಮಿಯ ಸನ್ನಿಧಿಯಲ್ಲಿ ದೇವರಿಗೆ ಇವತ್ತಿನ ದಿವಸ ಪೂಜೆಯನ್ನು ಮಾಡಿ ಆ ದೇವರ ಅನುಗ್ರಹದಿಂದ ಎಲ್ಲರೂ ಸಹ ಎಲ್ಲ ಭಕ್ತರು ಕ್ಷೇಮವಾಗಿರಬೇಕು ಎಲ್ಲರಿಗೂ ಒಳ್ಳೆಯದಾಗಬೇಕು ಎಂಬುದಾಗಿ ನರಸಿಂಹಸ್ವಾಮಿ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ. ಈ ಒಂದು ಪವಿತ್ರವಾದ ಪ್ರದೇಶಕ್ಕೆ ಹಿಂದಿನಿಂದಲೂ ಸಹ ಈ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠದ ಎಲ್ಲ ಆಚಾರ್ಯರು ಎಲ್ಲ ಅಧಿಪತಿಗಳು ಇಲ್ಲಿಗೆ ಬಂದು ದೇವರಿಗೆ ಪೂಜೆಯನ್ನು ಮಾಡುವುದು ಅನ್ನುವಂತಹ ಒಂದು ಸಂಪ್ರದಾಯ ಹಿಂದಿನ ಕಾಲದಿಂದಲೂ ಬಂದಿದೆ. ಅದರಂತೆ ನಮ್ಮ ಗುರುಗಳು ಇಲ್ಲಿಗೆ ದಯಮಾಡಿಸಿದರು. ನಮ್ಮ ಪರಮ ಗುರುಗಳಾದ ಜಗದ್ಗುರು ಶ್ರೀ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳವರು ಆಗಮಿಸಿದರು. ಹಾಗೂ ನಮ್ಮ ಪರಮೇಶ್ವರ ಗುರುಗಳಾದ ಜಗದ್ಗುರು ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರು ಸಹ ಆಗಮಿಸಿದರು. ಹಾಗೆ ಅವರ ಗುರುಗಳು ನಮ್ಮ ಪರಾಪರ ಗುರುಗಳು ಅಂದರೆ ಈ ಪೀಠದ 33ನೇ ಅಧಿಪತಿಗಳಾದ ಜಗದ್ಗುರು ಶ್ರೀ ಸಚ್ಚಿದಾನಂದ ಶಿವಾತ್ಮ ಭಾರತಿ ಮಹಾಸ್ವಾಮಿಗಳವರು ಅವರ ಗುರುಗಳು ವಿಶೇಷವಾಗಿ ನರಸಿಂಹನ ಉಪಾಸಕರಾಗಿದ್ದಂತಹ ಶ್ರೀ ನರಸಿಂಹ ಭಾರತಿ ಮಹಾಸ್ವಾಮಿಗಳವರು ಅಂದರೆ ಯಾರನ್ನು ಉದ್ಧ ನರಸಿಂಹ ಭಾರತಿಗಳು ಅಂತ ಪ್ರಸಿದ್ಧವಾಗಿ ನಾವೆಲ್ಲ ಹೇಳ್ತೀವೋ ಅಂತಹ ಅವರೂ ಸಹ ಇಲ್ಲಿಗೆ ಆಗಮಿಸಿ ದೇವರಿಗೆ ವಿಶೇಷವಾದ ಪೂಜೆಯನ್ನು ಮಾಡಿದರು, ತಪಸ್ಸನ್ನು ಸಹ ಮಾಡಿದರು. ಹೀಗೆ ಈ ಪೀಠದ ಎಲ್ಲ ಆಚಾರ್ಯರೂ ಸಹ ಇಲ್ಲಿಗೆ ಆಗಮಿಸಿ ದೇವರ ಸನ್ನಿಧಿಯಲ್ಲಿ ಪೂಜೆಯನ್ನು ಮಾಡುವುದು ಹಾಗೂ ಇಲ್ಲಿ ಚಂದ್ರಮೌಳೀಶ್ವರ ಪೂಜೆಯನ್ನು ಮಾಡುವುದು ಅನ್ನುವಂತಹ ಒಂದು ಕ್ರಮ ಹಿಂದಿನ ಕಾಲದಿಂದಲೂ ಬಂದಿದೆ. ಮತ್ತು ಇಲ್ಲಿ ಪಂಚನದಿಗಳ ಉಗಮ ಸ್ಥಾನದಲ್ಲೂ ಸಹ ನದಿ ದೇವತೆಗೆ ಗಂಗಾ ಪೂಜೆಯನ್ನು ಮಾಡುವುದು ಅನ್ನುವುದು ಸಹ ಹಿಂದಿನ ಕಾಲದಿಂದಲೂ ಬಂದಿರತಕ್ಕಂತಹ ಒಂದು ಕ್ರಮ. ಆ ಒಂದು ಕ್ರಮದಂತೆ ನಿನ್ನೆ ದಿವಸ ನಮ್ಮ ಗುರುಗಳ ಪರಿಪೂರ್ಣವಾದಂತಹ ಅನುಗ್ರಹದಿಂದ ನಾವು ಇಲ್ಲಿ ಬಂದಿದ್ದೇವೆ. ಅಲ್ಲಿ ಗಂಗಾ ಪೂಜೆಯನ್ನು ಮಾಡಿದ್ದೇವೆ, ರಾತ್ರಿ ಚಂದ್ರಮೌಳೀಶ್ವರ ಪೂಜೆಯನ್ನು ಮಾಡಿದ್ದೇವೆ. ಮತ್ತೆ ಈ ಇಲ್ಲೇ ಇದ್ದು ಒಂದು ದಿವಸ ಸಂಪೂರ್ಣವಾಗಿ ಇಲ್ಲೇ ಇದ್ದು ನಮ್ಮ ಎಲ್ಲ ಅನುಷ್ಠಾನಾದಿಗಳನ್ನು ಸಹ ಇಲ್ಲಿ ಮಾಡಿಕೊಂಡು ಇವತ್ತು
ಪುನಃ ನರಸಿಂಹಸ್ವಾಮಿ ಸನ್ನಿಧಿಯಲ್ಲಿ ನಿನ್ನೆ ದಿವಸ ದೇವರ ದರ್ಶನವನ್ನು ಮಾಡಿ ಮತ್ತೆ ಇವತ್ತಿನ ದಿವಸ ದೇವರ ಸನ್ನಿಧಿಯಲ್ಲಿ ವಿಶೇಷವಾದ ಪೂಜೆಯನ್ನು ಮಾಡಿದ್ದೇವೆ. ಹಾಗೆ ಇವತ್ತು ಇಲ್ಲಿ ನರಸಿಂಹಸ್ವಾಮಿ ನರಸಿಂಹ ಹೋಮವೂ ಸಹ ಇಲ್ಲಿ ನಡೆದಿದೆ. ಈ ಎಲ್ಲ ಕಾರ್ಯಕ್ರಮಗಳು ಸಹ ಈ ಒಂದು ಸಂದರ್ಭದಲ್ಲಿ ಆ ನರಸಿಂಹಸ್ವಾಮಿಯ ಅನುಗ್ರಹದಿಂದ, ನಮ್ಮ ಗುರುಗಳ ಪರಿಪೂರ್ಣವಾದಂತಹ ಅನುಗ್ರಹದಿಂದ ಮತ್ತು ನಿಮ್ಮೆಲ್ಲರ ಒಂದು ಅತ್ಯಂತ ಭಕ್ತಿಪೂರ್ಣವಾದಂತಹ ಸೇವೆಯಿಂದ ಈ ಎಲ್ಲ ಕಾರ್ಯಗಳು ಸಹ ನಡೆದಿವೆ. ಈ ಒಂದು ಸಂದರ್ಭದಲ್ಲಿ ನಮಗೆ ಅತ್ಯಂತ ಸಂತೋಷ ಉಂಟಾಗ್ತಾ ಇದೆ. ನಾವು ಅತ್ಯಂತ ಸಂತೋಷಪೂರ್ವಕವಾಗಿ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಈ ಮಾತುಗಳನ್ನು ಆಡ್ತಾ ಇದ್ದೇವೆ. ನಾವು ನಮ್ಮ ಗುರುಗಳ ಜೊತೆಗೆ ಮೊನ್ನೆ ದಿವಸ ನಮ್ಮ ಗುರುಗಳ ಜೊತೆಗೆ ನಮಗೂ ನಮ್ಮ ಗುರು ಒಂದು ಸಂವಾದ ಆಯಿತು. ಸಂವಾದ ಅಂದರೆ ಮಾತುಗಳು. ನಾವು ಗುರುಗಳ ಹತ್ರ ಅವಾಗ ದರ್ಶನ ಮಾಡಿ ಅವರ ಹತ್ರ ಮಾತಾಡ್ತಾ ಇರುವಾಗ ಕೆಲವು ಮಾತುಗಳು ಏನಾಗಿತ್ತು ಅಂತಂದರೆ, ಆ ಸಂಭಾಷಣೆ ಏನಾಗಿತ್ತು ಅಂತಂದರೆ, ಹಿಂದೆ ನಮ್ಮ ಪರಮ ಗುರುಗಳಾದ ಜಗದ್ಗುರು ಶ್ರೀ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳವರು, ಅವರ ಗುರುಗಳಾದ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರು ಮುಕ್ತರಾದ ಮೇಲೆ ಇಲ್ಲಿಗೆ ಆಗಮಿಸಿದರು, ಇಲ್ಲೆಲ್ಲ ಪೂಜೆಯನ್ನು ಎಲ್ಲ ಮಾಡಿದರು. ಅದೇ ರೀತಿಯಾಗಿ ನಮ್ಮ ಗುರುಗಳು ಸಹ ನಮ್ಮ ಪರಮ ಗುರುಗಳಾದ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳವರು ಮುಕ್ತರಾದ ಮೇಲೆ ಇಲ್ಲಿಗೆ ಬಂದಿದ್ದರು. ಇಲ್ಲಿಗೆ ಬಂದು ಯಥಾವತ್ತಾಗಿ ಯಥಾ ಸಂಪ್ರದಾಯ ಎಲ್ಲ ಕಾರ್ಯಗಳನ್ನು ಮಾಡಿದರು. ಆದರೆ ನಮ್ಮ ಗುರುಗಳು ನಮ್ಮ ಜೊತೆಗೆ ಮಾತಾಡ್ತಾ ಹೇಳಿದರು ಒಂದು ವಿಷಯ, ಏನು ಹೇಳಿದರು ಅಂತಂದರೆ, ನಾವು ಅಥವಾ ನಮ್ಮ ಗುರುಗಳು ನರಸಿಂಹ ಪರ್ವತಕ್ಕೆ ಹೋದಾಗ ಅಲ್ಲಿ ಹೋಗಿ ಎಲ್ಲ ದೇವರ ಪೂಜೆ ಎಲ್ಲವುದನ್ನು ಮಾಡಿ ವಾಪಸ್ ಬಂದ ಮೇಲೆ ಪ್ರತ್ಯಕ್ಷವಾಗಿ ಅಲ್ಲಿ ನಡೆದಂತಹ ಎಲ್ಲ ವಿಷಯಗಳನ್ನು ತಿಳಿಸುವುದಕ್ಕಾಗಿ ನಮ್ಮ ಗುರುಗಳು ಪ್ರತ್ಯಕ್ಷವಾಗಿ ನಮಗೆ ಇರಲಿಲ್ಲ. ಆದರೆ ನಿಮಗೆ ಹಾಗಲ್ಲ, ನಿಮಗೊಂದು ಅದೃಷ್ಟ, ಅಲ್ಲೆಲ್ಲ ನೋಡಿಕೊಂಡು ಬಂದ ಮೇಲೆ ಅಲ್ಲೆಲ್ಲ ಆ ಯಾತ್ರೆ ಎಲ್ಲ ವಿಷಯಗಳನ್ನು ತಿಳಿಸಲಿಕ್ಕೆ ನಿಮ್ಮ ಗುರುಗಳು ಪ್ರತ್ಯಕ್ಷವಾಗಿದ್ದಾರೆ ನಿಮಗೆ ಅಂತ ನಮ್ಮ ಗುರುಗಳು ನಮ್ಮ ಹತ್ರ ಹೇಳಿದರು. ಇದೊಂದು ಅವರು ನನಗೆ ಈ ರೀತಿಯಾಗಿ ಹೇಳಿದರು. ಆಗ ನಾನು ಒಂದು ಹೇಳಿದ್ದೆ, ನಾನು ಅವರ ಸನ್ನಿಧಿಯಲ್ಲಿ ಏನು ನಿವೇದನೆ ಮಾಡಿದ್ದೆ ಅಂತಂದರೆ, ಹೌದು ಇಂತಹ ಒಂದು ಅದೃಷ್ಟ ನಮಗೆ ಇದೆ, ನಾನು ಇಲ್ಲಿ ಬಂದುಬಿಟ್ಟು ಇಲ್ಲೆಲ್ಲ ಏನೇನು ಆಗಿದೆ ಅನ್ನೋದನ್ನು ಮತ್ತೆ ಗುರುಗಳ ಸನ್ನಿಧಿಯಲ್ಲಿ ನಿವೇದನೆ ಮಾಡುವಂತಹ ಒಂದು ಅದೃಷ್ಟ ನನಗಿದೆ, ಹೌದು. ಆದರೆ ಗುರುಗಳು ಇನ್ನೊಂದಕ್ಕೂ ಆಶೀರ್ವಾದ ಮಾಡಬೇಕು. ಏನು ಅಂತ ಕೇಳಿದರೆ, ಮುಂದೆ ಈ ನಿವೇದನೆ ಅಲ್ಲೆಲ್ಲ ಮುಗಿಸ್ಕೊಂಡು ಬಂದು ಗುರುಗಳ ಹತ್ರ ನಿವೇದನೆ ಮಾಡುವ ಕೆಲಸವೂ ಇಲ್ಲದೆ ಗುರುಗಳು ಸಹ ಅಲ್ಲಿಗೆ ಬಂದಿದ್ರೆ ಇನ್ನೂ ಚೆನ್ನಾಗಿ, ಶಿಷ್ಯರಿಗೆ ಅಂತಹ ಒಂದು ಕೆಲಸ ನಿವೇದನೆ ಮಾಡುವ ಕೆಲಸವೂ ಇಲ್ಲ. ಯಾಕಂದ್ರೆ ಗುರುಗಳು ಜೊತೆಗೆ ಗುರುವಿನ ಜೊತೆಯಲ್ಲೇ ಬಂದ್ಬಿಟ್ರೆ ಅವಾಗ ಏನಾಗುತ್ತೆ ಅಂತಂದ್ರೆ, ಆ ಗುರುಗಳು ಶಿಷ್ಯರು ಇಬ್ರು ಬಂದ್ಬಿಟ್ರೆ ಅವಾಗ ಈ ನಿವೇದನೆ ಮಾಡುವ ಕೆಲಸವೂ ಇರಲ್ಲ ಶಿಷ್ಯನಿಗೆ. ಅದು ಇಲ್ಲದೆ ಇರೋ ಹಂಗೆ ಆಗ್ಬಿಟ್ರೆ ಚೆನ್ನಾಗಿರುತ್ತೆ. ಅಂದರೆ ಅದು ಇಲ್ಲದೆ ಇರೋ ಹಂಗೆ ಆಗಬೇಕು ಅಂತಂದರೆ ಶಿಷ್ಯ ಗುರುಗಳ ಜೊತೆಗೆ ಬಂದರೆ ಇದು ಇನ್ನೂ ಚೆನ್ನಾಗಿರುತ್ತೆ ಅಂತ ಒಂದು ಅವಕಾಶವು ಮುಂದೆ ಯಾವಾಗಾದರೂ ಆಗಬೇಕು ಅಂತ ನಾವು ಪ್ರಾರ್ಥನೆ ಮಾಡಿದ್ದೀವಿ. ಹೀಗೆ ಈ ರೀತಿಯಾದಂತಹ ಒಂದು ಸಂವಾದ, ಒಂದು ಸಂಭಾಷಣೆ ನಡೆದಿತ್ತು. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಆವಾಗ ನಮ್ಮ ಗುರುಗಳು ಚೆನ್ನಾಗಿ ಆಶೀರ್ವಾದ ಮಾಡಿದರು, ಇಲ್ಲಪ್ಪ ಇದು ಚೆನ್ನಾಗಾಗುತ್ತೆ, ನೀವು ನಾಳೆ ಸಂಕಲ್ಪ ಮಾಡಿದಂತಹ ಈ ಯಾತ್ರೆ ಚೆನ್ನಾಗಾಗುತ್ತೆ ಎಂಬುದಾಗಿ ಆಶೀರ್ವಾದಗಳನ್ನು ಮಾಡಿದರು. ಹಾಗಾಗಿ ಈ ರೀತಿಯಾದಂತಹ ಒಂದು ಸಂದರ್ಭದಲ್ಲಿ ನಾವು ಅತ್ಯಂತ ಸಂತುಷ್ಟರಾಗಿ ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ನರಸಿಂಹನ ಒಂದು ಆರಾಧನೆ ಎಂಬುದು ಪರಂಪರೆಯಾಗಿ ನಮಗೆ ಬಂದಿದೆ. ಜಗದ್ಗುರು ಶ್ರೀ ಶಂಕರ ಭಗವತ್ಪಾದಾಚಾರ್ಯರು ಅವರೂ ಸಹ ವಿಶೇಷವಾಗಿ ನರಸಿಂಹನ ಆರಾಧನೆಯನ್ನು ಮಾಡಿದರು. ಹಾಗೆ ಅವರು ನರಸಿಂಹಸ್ವಾಮಿಯ ಅನೇಕ ಸ್ತೋತ್ರಗಳನ್ನು ಸಹ ಶಂಕರ ಭಗವತ್ಪಾದಾಚಾರ್ಯರು ರಚನೆ ಮಾಡಿದರು. ಆ ನಂತರ ಈ ಪರಂಪರೆಯಲ್ಲಿ, ಈ ಶೃಂಗೇರಿ ಶಾರದಾ ಪೀಠದ ಪರಂಪರೆಯಲ್ಲಿ ಬಂದಿರತಕ್ಕಂತಹ ಆಚಾರ್ಯರೆಲ್ಲರೂ ಸಹ ವಿಶೇಷವಾಗಿ ನರಸಿಂಹನ ಆರಾಧನೆಯನ್ನು ಮಾಡುವುದು, ನಿತ್ಯ ನರಸಿಂಹ ಮಂತ್ರ ಜಪವನ್ನು ಮಾಡಿ ನರಸಿಂಹನ ಆರಾಧನೆಯನ್ನು ಮಾಡುವುದು ಅನ್ನುವುದು ಹಿಂದಿನ ಕಾಲದಿಂದಲೂ ಬಂದಿದೆ. ಹಾಗಾಗಿಯೇ ಈ ಶೃಂಗೇರಿ ಶಾರದಾ ಪೀಠದ ಪರಂಪರೆಯಲ್ಲಿ ಅನೇಕ ಆಚಾರ್ಯರಿಗೆ ನರಸಿಂಹ ಭಾರತಿ ಅನ್ನುವಂತಹ ಹೆಸರಿದೆ. ನರಸಿಂಹಸ್ವಾಮಿಯ ವಿಶೇಷವಾದ ಉಪಾಸನೆಯನ್ನು ಮಾಡುವಂತಹ ಕ್ರಮ ಈ ಶಾರದಾ ಪೀಠದಲ್ಲಿ ಬಂದಿರುವುದರಿಂದ ಇದರ ಅನೇಕ ಅಧಿಪತಿಗಳಿಗೆ ನರಸಿಂಹ ಭಾರತಿ ಅನ್ನುವಂತಹ ಒಂದು ನಾಮಧೇಯವು ಇದೆ. ಹಾಗಾಗಿ ಈ ಒಂದು ಪರಂಪರೆಯಂತೆ ಅದು ಒಂದು ಪರಂಪರೆ, ಹಾಗೆ ಇಲ್ಲಿಗೆ ಬಂದು ದೇವರ ಆರಾಧನೆಯನ್ನು ಮಾಡುವುದು ಸಹ ಒಂದು ವಿಶೇಷವಾದಂತಹ ಪರಂಪರೆ. ಅದರಂತೆ ಇವತ್ತಿನ ದಿವಸ ವಿಶೇಷವಾಗಿ ದೇವರ ಸನ್ನಿಧಿಯಲ್ಲಿ ಆರಾಧನೆಯನ್ನು ಮಾಡಿದ್ದೇವೆ. ನಮ್ಮ ಮನಸ್ಸಿಗೆ ಅತ್ಯಂತ ಸಂತೋಷ ಉಂಟಾಗ್ತಾ ಇದೆ.
ಈ ಒಂದು ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ನಾವು ನಾರಾಯಣ ಸ್ಮರಣ ಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಈ ಶಾರದಾ ಚಂದ್ರಮೌಳೀಶ್ವರ ಮತ್ತು ನಮ್ಮ ಗುರುಗಳ ಪರಿಪೂರ್ಣವಾದಂತಹ ಒಂದು ಅನುಗ್ರಹದಿಂದ ನಿಮಗೆಲ್ಲರಿಗೂ ಸಹ ಸಕಲ ಶ್ರೇಯಸ್ಸುಗಳು ಲಭಿಸಲಿ ಎಂಬುದಾಗಿ ಆಶೀರ್ವಾದಗಳನ್ನು ಮಾಡ್ತಾ ಈ ಮಾತುಗಳನ್ನು ಇಲ್ಲಿ ಮುಕ್ತಾಯ ಮಾಡ್ತೇವೆ. ಹರ ನಮಃ ಪಾರ್ವತೀ ಪತಯೇ.